ಅಪ್ಡೇಟ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಮಾನವನು ತನ್ನ ಜೀವನವನ್ನು ಕೊನೆಗೊಳಿಸುವಂತಹ ಹಂತವೇ ಸಾವು ಅಥವಾ ಮರಣ. ಸಾವು ಎಂಬ ಪದ ಕೇಳಿದ ತಕ್ಷಣ ವ್ಯಕ್ತಿಯಲ್ಲಿ ಭಯ ಮತ್ತು ಆತಂಕಗಳು ಉಂಟಾಗುತ್ತವೆ. ವ್ಯಕ್ತಿಯು ತಾನು ಪ್ರೀತಿಸಿದವರನ್ನು, ಸ್ನೇಹಿತರನ್ನು ಇಷ್ಟಪಟ್ಟು ಸಂತೋಷಪಟ್ಟಿದ್ದನ್ನೆಲ್ಲ ಬಿಟ್ಟು ಹೋಗುವುದಕ್ಕೆ ದುಃಖಿಸುತ್ತಾನೆ. ಆದರೆ ಇನ್ನೂ ಕೆಲವರು ತಾವು ಅನುಭವಿಸುತ್ತಿರುವ ಯಾತನೆಗಳನ್ನು ಕೊನೆಗಾಣಿಸಲು ಸಾವನ್ನು ಇಷ್ಟಪಡುತ್ತಾರೆ. ಸಾವು ಖಚಿತವಾದದ್ದು. ಸಾವನ್ನು ಆರೋಗ್ಯಪೂರ್ಣವಾಗಿ ಇಷ್ಟಪಡುವಂತಹ ರೀತಿಯಲ್ಲಿ ಸ್ವೀಕರಿಸಬೇಕು. ವ್ಯಕ್ತಿಗಳು ಸಾವನ್ನು ವಿವಿಧ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಆಲೋಚಿಸುತ್ತಾರೆ. ಭಾರತದಲ್ಲಿ ಸಾಯುತ್ತಿರುವ ವ್ಯಕ್ತಿಯ ಅಂತಿಮ ಆಸೆಯನ್ನು ಪೂರೈಸುವ ಒಂದು ರೂಢಿಯಿದೆ. ಸಾಯುತ್ತಿರುವ ವ್ಯಕ್ತಿಯು ಯಾವುದಾದರೂ ಆಹಾರವನ್ನು ತಿನ್ನಲು ಇಚ್ಛಿಸಿದರೆ ಅಥವಾ ಯಾರಾದರೂ ಆಪ್ತರನ್ನು, ಸ್ನೇಹಿತರನ್ನು ನೋಡಬೇಕೆಂದು ಬಯಸಿದರೆ ಅದನ್ನು ಕರುಣಾಪೂರ್ವಕವಾಗಿ ಪೂರೈಸಲಾಗುತ್ತದೆ. ಒಂದು ವೇಳೆ ಅವರು ಇಟ್ಟಂತಹ ಬೇಡಿಕೆಯು ಈಡೇರಿಸಲು ಸಾಧ್ಯವಿಲ್ಲದ್ದಾಗಿದ್ದರೆ ಕೇವಲ ಅವರ ಹಾರೈಕೆ ಮಾಡಲಾಗುತ್ತದೆ. ಸಾವು ಕೇವಲ ಜೈವಿಕ ಪ್ರಕ್ರಿಯೆಯಲ್ಲ, ಅದು ಸಾಮಾಜಿಕ, ಮಾನಸಿಕ ಮತ್ತು ಇತರೆ ಅಂಶಗಳನ್ನು ಒಳಗೊಂಡಿದೆ. ಸಾವು ಮೂರು ಅಂಶಗಳನ್ನು ಒಳಗೊಂಡಿದೆ: ಜೈವಿಕ, ಸಾಮಾಜಿಕ ಮತ್ತು ಮಾನಸಿಕ ಅಂಶಗಳು. ಜೈವಿಕ ಅಂಶಗಳಲ್ಲಿ ಸಾವು ಹೇಗೆ ಆಗುತ್ತದೆ ಎಂಬುದನ್ನು ವೈದ್ಯಕೀಯ ಸಂಶೋಧನೆಗಳು ಬಹಳಷ್ಟು ಪ್ರಶ್ನಿಸುತ್ತವೆ. ಹೃದಯ ಬಡಿತ ನಿಂತಾಗಲೇ ಅಥವಾ ಉಸಿರಾಟ ನಿಂತಾಗಲೇ ಅಥವಾ ಮೆದುಳಿನಲ್ಲಿ ರಾಸಾಯನಿಕ ನರವಾಹಕಗಳ ಪ್ರಕ್ರಿಯೆಗಳು ನಿಂತಾಗಲೇ ಇತ್ಯಾದಿ ಕೋಮಾ ಸ್ಥಿತಿಯನ್ನು ತಲುಪಿದ ವ್ಯಕ್ತಿಗಳನ್ನು ಸರಿ ಮಾಡಲಾಗದಂತಹ ಮೆದುಳಿನ ಹಾನಿಯುಂಟಾಗಿದ್ದರೂ ಸಹ ವರ್ಷಗಳವರೆಗೆ ಅವರನ್ನು ಜೀವಂತವಾಗಿರಿಸುವ ವೈದ್ಯಕೀಯ ಯಂತ್ರಗಳು ಇರುವುದರಿಂದ ಸಾವಿನ ಜೈವಿಕ ನಿರ್ಧಾರಕದ ಬಗ್ಗೆ ಬಹಳಷ್ಟು ಪ್ರಶ್ನೆಗಳಿವೆ. ಸಾವಿನ ಬಗೆಗಿನ ಸಾಮಾಜಿಕ ಅಂಶವೆಂದರೆ ಅಧಿಕಾರ ಮತ್ತು ಸಂಪತ್ತನ್ನು ಕಾನೂನಿನ ಚೌಕಟ್ಟಿನಲ್ಲಿ ಸಾವಿನ ವಿಧಿವಿಧಾನಗಳು ಮುಗಿದ ನಂತರ ಪುನರ್ವಿಂಗಡಿಸುವುದು. ಸಮಾಜದಲ್ಲಿ ವ್ಯಕ್ತಿಯು ತಾನು ಸಾಯುತ್ತಿದ್ದೇನೆ ಎಂದು ತಿಳಿಯುತ್ತಿದ್ದ ಹಾಗೆ ತನ್ನ ಸಾವಿನ ನಂತರ ತನ್ನ ಪ್ರೀತಿಪಾತ್ರರು ಮತ್ತು ಬಂಧು ಮಿತ್ರರು ಹೇಗೆ ವರ್ತಿಸುತ್ತಾರೆಂದು ಆಲೋಚಿಸಬೇಕಾಗುತ್ತದೆ. ಅದಕ್ಕಾಗಿ ತನ್ನ ಆಸ್ತಿಪಾಸ್ತಿಗಳ ಪುನರ್ವಿಂಗಡಣೆಯನ್ನು ನಿರ್ಧರಿಸಬೇಕಾಗುತ್ತದೆ. ವ್ಯಕ್ತಿಯು ಸಾಯುತ್ತಿದ್ದಾನೆ ಎಂದು ತಿಳಿಯುತ್ತಿದ್ದ ಹಾಗೆ ಅವನನ್ನು ಏಕಾಂಗಿಯಾಗಿ ಮಾಡಬೇಕೇ ಅಥವಾ ಆಸ್ಪತ್ರೆಯಲ್ಲಿ ಇರಿಸಬೇಕೇ ಎಂಬೆಲ್ಲ ಪ್ರಶ್ನೆಗಳು ಉಂಟಾಗುತ್ತವೆ. ಈ ಎಲ್ಲ ಪ್ರಶ್ನೆಗಳನ್ನು ಮಾನವತೆಯ ಅವಶ್ಯಕತೆಗಳ ದೃಷ್ಟಿಕೋನದಿಂದ ನೋಡಬೇಕು. ಸಾವಿನ ಬಗೆಯ ಮಾನಸಿಕ ಅಂಶಗಳೆಂದರೆ ವ್ಯಕ್ತಿಯು ತನಗೆ ಸಮೀಪಿಸುತ್ತಿರುವ ಸಾವು ಅಥವಾ ತನ್ನ ಹತ್ತಿರದ ಜನರಿಗೆ ಸಮೀಪಿಸುತ್ತಿರುವ ಸಾವಿನ ಬಗ್ಗೆ ಭಾವನೆಗಳಿಗೆ ಸಂಬಂಧಿಸಿದ್ದು. ಹಿಂದಿನ ಕಾಲದ ಹಾಗೆ ಪ್ರಸ್ತುತ ದಿನಗಳಲ್ಲಿ ಮುಂದಿನ ಜನ್ಮದ ಬಗ್ಗೆ ಧಾರ್ಮಿಕ ಭಾವನೆಗಳು ಕಡಿಮೆಯಾಗುತ್ತಿವೆ. ಆದ್ದರಿಂದ ಅತಿ ಹೆಚ್ಚಿನ ಜನರು ಸಾವಿನ ಅರ್ಥ ಮತ್ತು ಸ್ವೀಕಾರದ ಬಗ್ಗೆ ದುಃಖಪಡುತ್ತಾರೆ. ವ್ಯಕ್ತಿಯು ಸಾವಿನ ಬಗ್ಗೆ ವಾಸ್ತವತೆ ಮತ್ತು ಅದನ್ನು ತಡೆಯಲಾಗದ ಘಟನೆ ಎಂಬ ಅರಿವು ಮೂಡುವುದು ಮತ್ತು ಸಕಾರಾತ್ಮಕವಾಗಿ ಸ್ವೀಕರಿಸುವುದರ ಬಗ್ಗೆ ಸಹಾಯ ಮಾಡುವ ಅವಶ್ಯಕತೆ ಇದೆ. ಸಾವು ಸ್ವಾಭಾವಿಕ ಮತ್ತು ನಿಶ್ಚಿತ ಜೀವನದ ನಿರೀಕ್ಷಿತ ಹಂತವೆಂದು ಮಾನಸಿಕವಾಗಿ ಸ್ವೀಕರಿಸಲು ವ್ಯಕ್ತಿಗಳಿಗೆ ಸಹಾಯ ಮಾಡಬೇಕು. ಸಾವಿನ ಬಗ್ಗೆ ಜೀವನದ ವಿವಿಧ ಹಂತಗಳಲ್ಲಿ ಜನರಿಗೆ ಉಂಟಾಗುವಂತಹ ಆಲೋಚನೆ ಮತ್ತು ಮನೋಭಾವನೆಗಳೆಂದರೆ ಬಾಲ್ಯಾವಧಿಯಲ್ಲಿ ಎಂದರೆ 2-3 ವರ್ಷ ವಯಸ್ಸಿನ ಮಕ್ಕಳು ಸತ್ತ ಪ್ರಾಣಿ ಮತ್ತು ಮನುಷ್ಯನನ್ನು ನೋಡಿದಾಗ ಸಾವಿನ ಬಗ್ಗೆ ಯಾವುದೇ ವಿಚಾರಗಳು ಅವರ ಮನಸ್ಸಿನಲ್ಲಿ ಇಲ್ಲದೇ ಇರುವುದರಿಂದ ಅವರಿಗೆ ಏನೂ ಅನ್ನಿಸುವುದಿಲ್ಲ. ಅವರು ಅದನ್ನು ತಾತ್ಕಾಲಿಕ ಮತ್ತು ಸರಿ ಮಾಡಬಹುದೆಂದು ತಿಳಿದಿರುತ್ತಾರೆ. 5-9 ವರ್ಷದವರೆಗಿನ ಮಕ್ಕಳು ಸಾವು ಕಡೆ ಮತ್ತು ಶಾಶ್ವತವೆಂದು ಆಲೋಚಿಸುತ್ತಾರೆ.
9 10 ವರ್ಷದ ಮಕ್ಕಳು ಸಾವು ಪ್ರತಿಯೊಬ್ಬರಿಗೂ ಬರುತ್ತದೆ ಎಂದು ಆಲೋಚಿಸುತ್ತಾರೆ. ಸಮಾಜೋ ಆರ್ಥಿಕ ಮತ್ತು ಧಾರ್ಮಿಕ ಹಿನ್ನೆಲೆಗಳು ಮಕ್ಕಳಲ್ಲಿ ಸಾವಿನ ಬಗ್ಗೆ ಪರಿಕಲ್ಪನೆಯ ಮೇಲೆ ಪ್ರಭಾವ ಬೀರುತ್ತೆ. ಅತಿ ಬಡ ಕುಟುಂಬದಿಂದ ಬಂದಂತಹ ಮಕ್ಕಳು ಸಾವನ್ನು ಹಿಂಸೆಯೊಂದಿಗೆ ಸಂಬಂಧಿಸುತ್ತಾರೆ ಮತ್ತು ಮಧ್ಯಮ ವರ್ಗದ ಮಕ್ಕಳು ವೃದ್ಧಾಪ್ಯ ಮತ್ತು ಕಾಯಿಲೆಯೊಂದಿಗೆ ಸಂಬಂಧಿಸುತ್ತಾರೆ. 6 ಒಳಗಿನ ಮಕ್ಕಳು ಯಾವುದೋ ಕೆಟ್ಟ ಹುಳುವನ್ನು ತಿಂದಿರುವುದರಿಂದ ಸತ್ತಿರುತ್ತಾರೆ, ಮುಂದೆ ಮಕ್ಕಳಾಗಿ ಮರುಹುಟ್ಟು ಪಡೆಯುತ್ತಾರೆ ಎಂದು ನಂಬುತ್ತಾರೆ. 12 ಮಕ್ಕಳು ಸಾವು ಖಚಿತ ಮತ್ತು ಅದು ಜೀವನದ ಚಕ್ರದ ಸ್ವಾಭಾವಿಕ ಭಾಗವೆಂದು ನಂಬುತ್ತಾರೆ. ಸಾಮಾಜಿಕ, ಮಾನಸಿಕ ಮತ್ತು ಬೌದ್ಧಿಕ ಅನುಭವಗಳ ಆಧಾರದ ಮೇಲೆ ಸಾವಿನ ಪರಿಕಲ್ಪನೆಯ ಪ್ರಭಾವ ಬೀರುತ್ತದೆ. ಬಹಳಷ್ಟು ತರುಣರು ಸಾವಿನ ಬಗ್ಗೆ ಪ್ರಬುದ್ಧ ಮನೋಭಾವವನ್ನು ಬೆಳೆಸಿಕೊಂಡಿರುವುದಿಲ್ಲ, ಸಾವಿನ ಬಗ್ಗೆ ಗಂಭೀರವಾಗಿ ಆಲೋಚಿಸಲು ಇಷ್ಟಪಡುವುದಿಲ್ಲ. ಇದರಿಂದಾಗಿ ಸಾವು ಯಾವಾಗ ಬೇಕಾದರೂ ಬರಬಹುದೆಂಬ ಅರಿವು ಅವರಲ್ಲಿ ಇರುವುದಿಲ್ಲ. ಕೆಲವು ತರುಣರು ಸಾವು ಜೀವನದ ಒಂದು ಅಂಶವೆಂದು ತಿಳಿದಿರುತ್ತಾರೆ. ಸಾವಿನ ಬಗ್ಗೆ ವಯಸ್ಕರ ಮನೋಭಾವವು ತರುಣರ ಹಾಗೆಯೇ ಇರುತ್ತದೆ. ಈ ವಯಸ್ಸಿನಲ್ಲಿ ತಮ್ಮ ಜೀವನಕ್ಕೆ ಬೇಕಾಗುವ ವಿದ್ಯಾಭ್ಯಾಸ, ತರಬೇತಿ ಅದರ ಬಗ್ಗೆ ಹೆಚ್ಚಿನ ಗಮನವಿರುತ್ತದೆಯೇ ಹೊರತು ಇತರರ ಸಾವಿನ ಬಗ್ಗೆ ಇವರು ಚಿಂತಿಸುವುದಿಲ್ಲ. ಇವರು ತೀರಾ ಕಾಯಿಲೆ ಬಿದ್ದಾಗಲೂ ಸಹ ತಾವು ಸಾಯಲೂಬಹುದು ಎಂಬ ಸಾಧ್ಯತೆಗಳನ್ನು ಇಷ್ಟಪಡುವುದಿಲ್ಲ. ಮಧ್ಯವಯಸ್ಸಿನ ವ್ಯಕ್ತಿಗಳು ತಾವು ಒಂದಲ್ಲ ಒಂದು ದಿನ ಸಾಯುತ್ತೇವೆ ಎಂದು ತಿಳಿದಿರುತ್ತಾರೆ. ಇತರರ ಪರಿಚಿತರ ಸಾವಿನ ಬಗ್ಗೆ ಕೇಳಿದಾಗ, ನೋಡಿದಾಗ ಅದು ಖಚಿತವಾದುದೆಂಬ ಆಲೋಚನೆಯೂ ಇರುತ್ತದೆ. ಇನ್ನು ವೃದ್ಧರು ತಾವು ಬಹಳ ಕ್ಷೀಣವಾಗುತ್ತಿದ್ದೇವೆ, ತಾವು ತಮ್ಮ ಕುಟುಂಬದ ಮೇಲೆ ಭಾರವಾಗಿದ್ದೇವೆ ಮತ್ತು ಇತರರಿಗೆ ಯಾವುದೇ ತೊಂದರೆಯನ್ನು ನೀಡದೆ ಬಿಟ್ಟು ಹೋಗಬೇಕೆಂದು ಆಲೋಚಿಸುತ್ತಾರೆ. ಇದನ್ನು ಇವರು ತಮ್ಮ ಮಾತಿನಲ್ಲಿಯೂ ಸಹ ತಮ್ಮ ಕುಟುಂಬದ ಸದಸ್ಯರಿಗೆ ತಿಳಿಸುತ್ತಾರೆ. ವೃದ್ಧರು ತಮ್ಮ ನಂತರ ತಮ್ಮ ಮಕ್ಕಳ ಬಗ್ಗೆ ಯೋಚಿಸುತ್ತಾರೆ, ತಮ್ಮ ಸಾವಿನ ಬಗ್ಗೆ ಆಲೋಚನೆಗಳು ಮತ್ತು ಭಾವನೆಗಳನ್ನು ಸ್ವೀಕರಿಸುತ್ತಾರೆ. ಎಲಿಜಬೆತ್ ಕುಬೇರ್ ದಾಸ್ ರವರು ನಡೆಸಿದ ಸಂಶೋಧನೆಗಳಲ್ಲಿ ಸಾವು ಸಮೀಪಿಸುತ್ತಿರುವ ವ್ಯಕ್ತಿಗಳೊಂದಿಗೆ ಸಾವಿನ ಬಗ್ಗೆ ಅವರ ಆಲೋಚನೆಗಳು ಮತ್ತು ಭಾವನೆಗಳ ಬಗ್ಗೆ ಕೆಲವು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಇವರ ಪ್ರಕಾರ ಸಾವನ್ನು ಸೂಚಿಸುವ 5 ಹಂತಗಳನ್ನು ಇವರು ತಿಳಿಸಿದ್ದಾರೆ. ಅವುಗಳೆಂದರೆ ನಿರಾಕರಣೆ, ಕೋಪ, ನಿಧಾನವಾಗಿ ಒಪ್ಪಿಕೊಳ್ಳುವುದು, ವಿಶಿಷ್ಟತೆ ಮತ್ತು ಸ್ವೀಕರಿಸುವುದು. ಬಹಳಷ್ಟು ವ್ಯಕ್ತಿಗಳು ತಾವು ಸಾಯುತ್ತೇವೆ ಎಂದು ತಿಳಿದ ತಕ್ಷಣ ಗಾಬರಿಯಾಗಿ ಇದು ಸಾಧ್ಯವಿಲ್ಲ ಎಂದು ನಿರಾಕರಿಸುತ್ತಾರೆ. ಸಾವು ಸಮೀಪಿಸುತ್ತಿದೆ ಎಂದು ತಿಳಿದ ತಕ್ಷಣ ಯಾವುದೇ ವ್ಯಕ್ತಿಗೆ ತಾವು ಒಬ್ಬಂಟಿ ಎಂದು ಅನಿಸಲು ಪ್ರಾರಂಭವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಇತರರು ತಾವು ಸದಾ ಯಾವಾಗಲೂ ನಿಮ್ಮೊಂದಿಗೆ ಇದ್ದೇವೆ ಎನ್ನುವ ಭರವಸೆಯನ್ನು ಮೂಡಿಸಬೇಕು. ಇದರಿಂದ ಮೊದಲು ಆದ ಆಘಾತವು ಕಡಿಮೆಯಾಗುತ್ತದೆ. ಸಾವನ್ನು ಸೂಚಿಸುವ 2 ಹಂತ ಕೋಪ. ವ್ಯಕ್ತಿಯು ನಿರಾಕರಣೆಯ ಹಂತವನ್ನು ದಾಟಿದಾಗ ಎದುರಾಗುವುದೇ ಕೋಪ. ಇದು ನನಗೆ ಏಕೆ ಆಗಬೇಕು, ನನ್ನ ಸುತ್ತಮುತ್ತಲಿರುವಂತಹ ಬೇರೆಯವರಿಗೆ ಏಕೆ ಆಗಬಾರದು ಎಂದು ಅನಿಸುತ್ತದೆ. ಇವರಿಗೆ ತಮ್ಮ ಸುತ್ತಮುತ್ತಲು ಸದೃಢವಾಗಿ ಮತ್ತು ಆರೋಗ್ಯವಾಗಿರುವವರ ಮೇಲೆ ಹೊಟ್ಟೆಕಿಚ್ಚು ಉಂಟಾಗುತ್ತದೆ. ತಮ್ಮ ಮೇಲಿನ ಕೋಪವನ್ನು ಹೊರಹಾಕಬೇಕೆಂಬುದನ್ನು ವ್ಯಕ್ತಪಡಿಸುತ್ತಾರೆ. ಸಾವಿನ ಬಗ್ಗೆ ಸೂಚಿಸುವಂತಹ 3 ಹಂತ ಸಾವನ್ನು ನಿಧಾನವಾಗಿ ಒಪ್ಪಿಕೊಳ್ಳುವುದು. ಕೋಪವು ವ್ಯಕ್ತಗೊಂಡು ಕಡಿಮೆಯಾದ ನಂತರ ಸರಿ, ಇದು ನನಗೆ ಆಗುತ್ತದೆ ಎಂಬುದನ್ನು ನಿಧಾನವಾಗಿ ಸ್ವೀಕರಿಸುತ್ತಾರೆ ಮತ್ತು ದೇವರಿ ಅಪೂರ್ಣಗೊಂಡಂತಹ ಕೆಲವು ಕೆಲಸಗಳನ್ನು ನಾನು ಪೂರ್ಣಗೊಳಿಸಲು ಕೆಲವು ಸಮಯಾವಕಾಶ ನೀಡು ಎಂದು ದೇವರನ್ನು ಪ್ರಾರ್ಥಿಸಿಕೊಳ್ಳುತ್ತಾರೆ. ಸಾವನ್ನು ಸೂಚಿಸುವ 4 ಹಂತ ವಿಶಿಷ್ಟತೆ. ವಿಷಣ್ಣತೆ. ಈ ಹಂತದಲ್ಲಿ ವ್ಯಕ್ತಿಗಳು ಅಳುವುದಕ್ಕೆ ಇಚ್ಛಿಸುತ್ತಾರೆ. ಅವರು ತಮ್ಮ ಜೀವನವನ್ನು ತಾವು ಕಳೆದುಕೊಳ್ಳುತ್ತಿರುವುದರ ಬಗ್ಗೆ ಅಳುತ್ತಾರೆ. ಒಂದು ವೇಳೆ ತಮಗೆ ಆದ ವಿಷಣ್ಣತೆಯನ್ನು ದುಃಖದ ಮೂಲಕ ಭಾವನೆಗಳನ್ನು ಹೊರಹಾಕಿದಲ್ಲಿ ವಿಷಣ್ಣತೆಯಿಂದ ಹೊರಬಹುದು. ಒಂದು ವೇಳೆ ಹೊರಹಾಕದಿದ್ದಲ್ಲಿ ವಿಷಣ್ಣತೆಯು ಹಾಗೆಯೇ ಇರುತ್ತದೆ. ಕೊನೆಯದಾಗಿ ವ್ಯಕ್ತಿಯು ತನಗೆ ಎದುರಾಗಿರುವ ಸಾವನ್ನು ಸ್ವೀಕರಿಸುತ್ತಾನೆ. ಇವರು ಸಾವಿನ ಸತ್ಯವನ್ನು ಸ್ವೀಕರಿಸುತ್ತಾರೆ.
ಈ ವ್ಯಕ್ತಿಗಳು ಹೀಗೂ ಹೇಳಬಹುದು, ನಾನು ನನ್ನ ಸಮಯವು ಸಮೀಪಿಸುತ್ತಿದೆ ಆದರೆ ನಾನು ಸರಿ ಇದ್ದೇನೆ. ಇದು ಸಂತೋಷಕರವಾದ ಪರಿಸ್ಥಿತಿಯಲ್ಲಿ ನಿರಾಕರಣೆ, ಕೋಪ, ನಿಧಾನವಾಗಿ ಒಪ್ಪಿಕೊಳ್ಳುವುದು ಮತ್ತು ವಿಷಣ್ಣತೆ ಇವೆಲ್ಲ ಮುಗಿದ ಮೇಲೆ ವಾಸ್ತವಿಕತೆಯ ಅರಿವು ಮತ್ತು ಶಾಂತಿಯು ಉಂಟಾಗುತ್ತದೆ. ಸಾವಿನ ಬಗ್ಗೆ ಆತಂಕ ಮತ್ತು ಕೋಪವು ಬಗೆಹರಿಯುತ್ತದೆ. ಎಲ್ಲ ವ್ಯಕ್ತಿಗಳು ಈ ರೀತಿ 5 ಹಂತಗಳ ಮೂಲಕವೇ ಹೋಗಲು ಸಾಧ್ಯವಿಲ್ಲ. ವ್ಯಕ್ತಿಗಳು ಸಾಮಾನ್ಯವಾಗಿ ನಿರಾಕರಣೆ, ಕೋಪದ ಹಂತಗಳಲ್ಲಿ ಸಾವನ್ನು ಹಬ್ಬುವುದು ಸಹಜವಾಗಿದೆ. ಸಾವಿನ ಬಗೆಗಿನ ಶಿಕ್ಷಣದ ಗುರಿಗಳು. ಸಾವಿನ ಶಿಕ್ಷಣ ಎಂಬಂತಹ ಪದವನ್ನು ಯಾರೇ ಮೊದಲ ಬಾರಿಗೆ ಕೇಳಿದರೂ ಇದೇನು ವಿಚಿತ್ರ ಮತ್ತು ಕುತೂಹಲ ಎಂದು ಅನ್ನಿಸಬಹುದು. ಸಾವಿನ ಬಗ್ಗೆ ಬಹಳಷ್ಟು ಪ್ರಶ್ನೆಗಳು ಉಂಟಾಗುತ್ತವೆ. ಜನರು ಏಕೆ ಸಾಯುತ್ತಾರೆ ಮತ್ತು ಯಾವಾಗ ಮತ್ತೆ ಹುಟ್ಟಿ ಬರುತ್ತಾರೆ? ಜನರು ಏಕೆ ಕಾಯಿಲೆ ಬೀಳುತ್ತಾರೆ? ಯಾರಾದರೂ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದರೆ ಹೇಗೆ ಪ್ರತಿಕ್ರಿಯಿಸಬೇಕು? ವೈದ್ಯಕೀಯ ಸೇವೆಯಲ್ಲಿರುವವರು ಬರುತ್ತಿರುವ ಸಾವಿನ ಬಗ್ಗೆ ಹೇಗೆ ತಿಳಿಸಬೇಕು? ಈ ಎಲ್ಲ ವಿಚಾರಗಳನ್ನು ಸಾವಿನ ಬಗೆಗಿನ ಶಿಕ್ಷಣದಲ್ಲಿ ತಿಳಿದುಕೊಳ್ಳಬಹುದು. ಸಾವಿನ ಬಗೆಗಿನ ಶಿಕ್ಷಣವು ಕೆಲವು ಮುಖ್ಯ ವಿಚಾರಗಳನ್ನು ತನ್ನ ಗುರಿಗಳನ್ನಾಗಿ ಹೊಂದಿದೆ. ಸಾವಿನ ಬಗ್ಗೆ ಆತಂಕವಿಲ್ಲದ ಹಾಗೆ ಮಕ್ಕಳು ಬೆಳೆಯಲು ಸಹಾಯ ಮಾಡುವುದು, ಜೀವನ ಮತ್ತು ಸಾವಿನ ಬಗ್ಗೆ ವೈಯಕ್ತಿಕ ನಂಬಿಕೆಗಳನ್ನು ಬೆಳೆಸಿಕೊಳ್ಳಲು ವ್ಯಕ್ತಿಗಳಿಗೆ ಸಹಾಯ ಮಾಡುವುದು, ಸಾವು ಜೀವನದ ಸ್ವಾಭಾವಿಕ ಅಂತ್ಯವೆಂದು ಅರ್ಥ ಮಾಡಿಕೊಳ್ಳಲು ಜನರಿಗೆ ಸಹಾಯ ಮಾಡುವುದು, ವ್ಯಕ್ತಿಗಳು ತಮ್ಮ ಮತ್ತು ತಮ್ಮ ಹತ್ತಿರದವರ ಸಾವಿನ ಬಗ್ಗೆ ಸಿದ್ಧತೆ ಮಾಡಿಕೊಳ್ಳಲು ಸಹಾಯ ಮಾಡುವುದು, ಸಾಯುತ್ತಿರುವ ವ್ಯಕ್ತಿಯನ್ನು ಮಾನವೀಯತೆಯಿಂದ ಮತ್ತು ಬದುಕಿರುವವರೆಗೂ ಅವರನ್ನು ಚೆನ್ನಾಗಿ ನೋಡಿಕೊಳ್ಳಲು ಸಹಾಯ ಮಾಡುವುದು, ವೃತ್ತಿಪರ ಕೆಲಸಗಳಲ್ಲಿ ಇರುವ ವೈದ್ಯರು, ಶುಶ್ರೂಷಕರು ಸಾಯುತ್ತಿರುವ ವ್ಯಕ್ತಿಯ ಬಗ್ಗೆ ಮತ್ತು ಅವರ ಕುಟುಂಬದವರೊಂದಿಗೆ ವಾಸ್ತವಿಕ ದೃಷ್ಟಿಕೋನದಿಂದ ವರ್ತಿಸುವುದನ್ನು ಕಲಿಸುವುದು, ಆತ್ಮಹತ್ಯೆಗೆ ಪ್ರಯತ್ನ ಪಡುತ್ತಿರುವ ವ್ಯಕ್ತಿಗಳಿಗೆ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುವುದು, ಸಾಯುತ್ತಿರುವ ವ್ಯಕ್ತಿಗೆ ಸಾಂತ್ವನ ನೀಡುವುದು, ನೋವನ್ನು ಕಡಿಮೆ ಮಾಡುವುದು, ಕುಟುಂಬ ಮತ್ತು ಸ್ನೇಹಿತರುಗಳಿಗೆ ಸಾಯುತ್ತಿರುವ ವ್ಯಕ್ತಿಯ ಬಗ್ಗೆ ಸೂಕ್ಷ್ಮತೆಯಿಂದ ವರ್ತಿಸಲು ಮತ್ತು ಆತನ ಆಸೆ ಅಗತ್ಯತೆಗಳನ್ನು ಪೂರೈಸಲು ಸಹಾಯ ಮಾಡುವುದು. ಸಾವು ಎಂಬುದು ಜನರಲ್ಲಿ ಆತಂಕ ಮತ್ತು ಭಯವನ್ನು ಉಂಟು ಮಾಡುವಂತಹ ವಿಚಾರವಾಗಿದೆ. ಸಾವಿನ ಬಗ್ಗೆ ವಿವಿಧ ಧರ್ಮಗಳು ಮತ್ತು ಸಂಪ್ರದಾಯಗಳು ತಮ್ಮದೇ ಆದ ಪರಿಕಲ್ಪನೆಗಳನ್ನು ಹೊಂದಿದ್ದವೆ. ಅಲ್ಲದೆ ಸಾವಿನ ಬಗೆಗಿನ ಮನೋಭಾವವು ವಿವಿಧ ವಯೋಮಾನದ ವ್ಯಕ್ತಿಗಳಲ್ಲಿ ವಿಭಿನ್ನವಾಗಿದೆ. ಸಾವಿನ ಮೇಲೆ ಸಾಮಾಜಿಕ, ಸಾಂಪ್ರದಾಯಿಕ ಮತ್ತು ಮಾನಸಿಕ ಅಂಶಗಳು ತಮ್ಮದೇ ಆದ ಪ್ರಭಾವವನ್ನು ಬೀರುತ್ತವೆ. ಸಾವನ್ನು ಸ್ವೀಕರಿಸುವಲ್ಲಿ ಮುಖ್ಯವಾಗಿ 5 ಹಂತಗಳನ್ನು ನೋಡಬಹುದು. ಅವುಗಳೇ ನಿರಾಕರಣೆ, ಕೋಪ, ನಿಧಾನವಾಗಿ ಒಪ್ಪಿಕೊಳ್ಳುವಿಕೆ, ವಿಷಣ್ಣತೆ ಮತ್ತು ಸ್ವೀಕರಿಸುವಿಕೆ. ಸಾವಿನ ಶಿಕ್ಷಣದ ಬಗ್ಗೆ ಜನರ ಸಾಮಾನ್ಯರು ತಿಳಿದುಕೊಳ್ಳುವುದು ತುಂಬ ಅಗತ್ಯವಾದದ್ದು. ಪ್ರಸ್ತುತ ನಾವು ಸಾವಿನ ಬಗ್ಗೆ ವಿವಿಧ ಅಂಶಗಳನ್ನು ಚರ್ಚಿಸಲಾಗಿದೆ. ಧನ್ಯವಾದಗಳು.